ಧಾರವಾಡ ಸಂಸ್ಕೃತಿಗೆ ಸ್ವಾಗತ. ಮನೆಯಲ್ಲಿ ನೆಗಡಿ, ಕೆಮ್ಮು, ಜ್ವರದಿಂದ ಯಾರಾದರೂ ನರಳ್ತಾ ಇದ್ದರೆ ಮತ್ತು ಮೈಯಲ್ಲಿ ಸುಸ್ತಾಗಿದ್ದರೆ ನಾನು ಈ ಮಾಡಿ ತೋರಿಸೋ ಕಷಾಯದಿಂದ ಅವ್ರಿಗೆ ನೋವು ನಿವಾರಣೆ ಆಗುತ್ತೆ. ನೀವು ಇದನ್ನು ಒಂದು ಸಾರಿ ಮಾಡಿ ನೋಡಿ. ಇದು ನಮ್ಮ ಹಿತ್ತಲಲ್ಲಿರೋ ಸೊಪ್ಪು. ಇದಕ್ಕೆ ನಿಂಬೆ ಹುಲ್ಲು ಅಂತಾರೆ. ಮತ್ತು ನಮ್ಮ ಮನೆಯಲ್ಲಿ ಮಾತಾಡೋದು ಇದಕ್ಕೆ, ಹೇಳೋದು ಇದಕ್ಕೆ ಚಾಯ್ ಸೊಪ್ಪು ಅಂತ ಕರಿತೀವಿ. ಇದರದ್ದೇ ಕಷಾಯ ಕುಡಿದ್ರೆ ನೋವು ನಿವಾರಣೆ ಆಗುತ್ತೆ, ನೆಗಡಿ ಕಡಿಮೆ ಆಗುತ್ತೆ, ಕೆಮ್ಮು ಬರೋದು ಕಡಿಮೆ ಆಗುತ್ತೆ. ಈ ಮಕ್ಕಳಿಗೂ ಇಷ್ಟ ಆಗುತ್ತೆ. ಇದಕ್ಕೆ ಏನೇನು ಸಾಮಗ್ರಿ ಬೇಕಂದರೆ ನಿಮಗೆ ತೋರಿಸ್ತೇನೆ. ಈ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ ನಾನು, ಅಂದರೆ ಇಂಥದ್ದು 4 ಎಲೆ ತೊಗೊಂಡಿದ್ದೀನಿ. ಅದನ್ನೇ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ, ಸ್ವಲ್ಪ ಹಾಲು. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಬೇಡದಿರ್ಬೋದು. ಮಕ್ಕಳಾದರೆ ಹಾಲಾದರೆ ಕುಡಿತಾರೆ, ಹಾಗೆ ಕಲರ್ ನೋಡಿದರೆ ಕುಡಿಯೋದಿಲ್ಲ. ಅದಕ್ಕೆ ನಾನು ಹಾಲು ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದನ್ನೋದು ಇವಾಗ ಮಾಡಿ ತೋರಿಸ್ತೇನೆ ನಿಮಗೆ. ಇಲ್ಲಿ ನಾನು 2 ಕಪ್ನಷ್ಟು ನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇದು ನೀರು ಒಂದು ಸ್ವಲ್ಪ ಕಾಯ್ಕೊಂಡಿಂದ ಆಮೇಲೆ ಸೊಪ್ಪು ಹಾಕೋಣ. ನೋಡಿ, ಇವಾಗ ನೀರು ಬಾಯ್ಲ್ ಆಗ್ತಾ ಬರ್ತಾ ಇದೆ. ಇದರಲ್ಲಿ ಇವಾಗ ನಾನು ಸೊಪ್ಪು ಹಾಕ್ತೀನಿ ಮತ್ತು ಬೆಲ್ಲನೂ ಹಾಕ್ತಾ ಇದ್ದೀನಿ. ಇದನ್ನು ಏನಲ್ಲ ಅಂದರೂ ಒಂದು 5 ನಿಮಿಷ ಆದರೂ ಕುದಿಸ್ಕೋಬೇಕು. ಬನ್ನಿ, ನಾನು ಈಗ ಸೊಪ್ಪು ತೋರಿಸ್ತೇನೆ. ನಮ್ಮ ಹಿತ್ತಲಲ್ಲಿ ಇದೇ ಸೊಪ್ಪು. ಈ ಕಷಾಯನ ನೀವು ಪ್ರತಿದಿನ ಕುಡಿದ್ರೂ ಇನ್ನೂ ಒಳ್ಳೆಯದು. ಇವಾಗ 5 ನಿಮಿಷ ಆಗಿದೆ. ಇದನ್ನು ತೆಗೆದು ನೋಡೋಣ. ನೋಡಿ, ಇದು ಆಗಿದೆ, ಕಲರು ಚೇಂಜ್ ಆಗಿದೆ. ಇದನ್ನು ಕುದಿಸೋವಾಗ ಒಳ್ಳೆ ಸ್ಮೆಲ್ ಬರುತ್ತೆ. ಇದನ್ನು ಇವಾಗ ನಾನು ಸೋಸ್ಕೋತೀನಿ. ಈ ಕಷಾಯ ವಯಸ್ಸಾದವ್ರಿಗಂತೂ ತುಂಬಾ ಒಳ್ಳೆಯದು. ಅವ್ರಿಗೆ ವಯಸ್ಸಾದಂತೆ ನೆಗಡಿ, ಕೆಮ್ಮು, ಜ್ವರ ಜಾಸ್ತಿನೇ ಇರುತ್ತೆ. ಅವರಿಗೆ ಪ್ರತಿದಿನ ಕೊಡ್ತಾ ಇದ್ದರೆ ಆರೋಗ್ಯವಾಗಿರ್ತಾರೆ. ಹಾಲು ಒಂದಕ್ಕೆ ಹಾಕ್ತಾ ಇದ್ದೀನಿ, ಒಂದಕ್ಕೆ ಹಾಕ್ತಾ ಇಲ್ಲ. ಅವ್ರವ್ರು ಇಷ್ಟಕ್ಕೆ ಅನುಕೂಲವಾಗಿ ಹಾಕ್ಕೋಬೋದು. ಮಕ್ಕಳಾದರೆ ಹಾಲು ಹಾಕಿದರೆ ಕುಡಿತಾರೆ, ಅದಕ್ಕೆ ಹಾಕ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.